ಲೋಕ ಸಮರದ ಬೆನ್ನಲ್ಲೇ ಪರಿಷತ್ ಚುನಾವಣೆಗೆ ಕಾಂಗ್ರೆಸ್ ರಣತಂತ್ರವನ್ನ ಮಾಡಿಕೊಳ್ತಾ ಇದೆ. ಇದರ ಭಾಗವಾಗಿ ಸಂಜೆ 6 ಗಂಟೆಗೆ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಮಹತ್ವದ ಸಭೆಯನ್ನ ಕರೆಯಲಾಗಿದೆ. ನಾಮಪತ್ರ ಸಲ್ಲಿಕೆಗೆ ನಾಳೆ ಕೊನೆಯ ದಿನ ಆಗಿದೆ. ಆದರೆ ಇನ್ನೂ ಕೂಡ ಅಭ್ಯರ್ಥಿಗಳು ಯಾರು ಅನ್ನೋದು ಫೈನಲ್ ಆಗಿಲ್ಲ. ಈ ಮಧ್ಯೆ ಬಿಜೆಪಿಯಿಂದನೂ ಅಷ್ಟೇ ಭಾರಿ ರಣತಂತ್ರವನ್ನ ರೂಪಿಸಲಾಗ್ತಾ ಇದೆ. ಸಂಸದೆ ಸುಮಲತಾ ಅವರಿಗೆ ಲಾಸ್ಟ್ ಮಿನಿಟಲ್ಲಿ ಹೈಕಮಾಂಡ್ ನಾಯಕರೇ ಒಂದು ಬೋನಸ್ ರೀತಿಯಲ್ಲಿ, ಗಿಫ್ಟ್ ರೀತಿಯಲ್ಲಿ ಮಂಡ್ಯ ಕ್ಷೇತ್ರವನ್ನ ಬಿಟ್ಕೊಟ್ಟಿದ್ದಕ್ಕೆ ಪರಿಷತ್ ಸ್ಥಾನಕ್ಕೆ ಅಭ್ಯರ್ಥಿಯಾಗಿ ಆಯ್ಕೆ ಮಾಡ್ತಾರೆ ಅಂತ ಹೇಳಲಾಗ್ತಾ ಇತ್ತು. ವಿಧಾನಸಭೆಯಿಂದ ಪರಿಷತ್ಗೆ ಚುನಾವಣೆ ಹಿನ್ನೆಲೆಯಲ್ಲಿ ಬಿಜೆಪಿಯಿಂದ ಕಾಂಗ್ರೆಸ್ಸಿಂದ ರಣತಂತ್ರಗಳು ರೂಪಿಸಲಾಗ್ತಾ ಇದೆ. ಈ ಮಧ್ಯದಲ್ಲಿ 3 ಅಭ್ಯರ್ಥಿಗಳ ಹೆಸರನ್ನ ಬಿಜೆಪಿ ಘೋಷಣೆ ಮಾಡಿದೆ. 3 ಅಭ್ಯರ್ಥಿಗಳು ಯಾರ್ಯಾರಂದ್ರೆ ಸಿಟಿ ರವಿ, ರವಿಕುಮಾರ್ ಹಾಗೇನೆ ಎಂ ಜಿ ಮುಳೆಗೆ ಟಿಕೆಟ್ ಅನ್ನ ಘೋಷಣೆ ಮಾಡಲಾಗಿದೆ. ಸಂಸದೆ ಸುಮಲತಾ ಅಂಬರೀಷ್ಗೆ ಕೈ ತಪ್ಪಿದೆ ಸ್ಥಾನ. ಸುಮಲತಾ ಅಂಬರೀಷ್ಗೆ ಎಂಎಲ್ಸಿ ಸ್ಥಾನದ ಬಗ್ಗೆ ಚರ್ಚೆ ಆಗಿತ್ತು. ರಾಜ್ಯ ನಾಯಕರು ಸುಮಲತಾ ಅಂಬರೀಷ್ ಹೆಸರನ್ನ ಶಿಫಾರಸು ಮಾಡಿರಲಿಲ್ಲ. ಆದರೆ ಮಂಡ್ಯ ಕ್ಷೇತ್ರವನ್ನ ತ್ಯಾಗ ಮಾಡಿದಂತ ನಿಟ್ಟಿನಲ್ಲಿ ಕೊನೆ ಕ್ಷಣದಲ್ಲಿ ಹೈಕಮಾಂಡ್ ನಾಯಕರೇ ಸುಮಲತಾ ಅಂಬರೀಷ್ ಹೆಸರಿನ ಬಗ್ಗೆ ಒಲವನ್ನ ವ್ಯಕ್ತಪಡಿಸಿದ್ರು, ಆ ಹೆಸರನ್ನ ಸೂಚಿಸಿದ್ರು ಅನ್ನೋ ಬಗ್ಗೆ ಚರ್ಚೆಗಳು ನಡೀತಾ ಇತ್ತು. ಆದರೆ ಕೊನೆ ಕ್ಷಣದಲ್ಲಿ ಸುಮಲತಾ ಹೆಸರಿಗೆ ಕೊಕ್ ನೀಡಲಾಗಿದೆ. ಸಿಟಿ ರವಿ, ರವಿಕುಮಾರ್, ಎಂ ಜಿ ಮುಳಗೆ ಪರಿಷತ್ಗೆ ಬಿಜೆಪಿ ಕಡೆಯಿಂದ ಟಿಕೆಟ್ ಅನೌನ್ಸ್ ಆಗಿದೆ. ಬಿಜೆಪಿಯಿಂದ ಸಿಟಿ ರವಿ ಅವರು ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಸೋಲನ್ನ ಕಂಡಿದ್ರು. ಈಗ ಪರಿಷತ್ಗೆ ಅವರನ್ನ ಆಯ್ಕೆ ಮಾಡಲಾಗಿದೆ. ಇದರ ಹಿಂದೆ ಒಂದಿಷ್ಟು ಲೆಕ್ಕಾಚಾರಗಳು ಕೂಡ ಇದೆ. ಯಡಿಯೂರಪ್ಪನವರ ಸೂಚನೆ ಮೇರೆಗೆ ಸಿಟಿ ರವಿ ಅವರಿಗೆ ಪರಿಷತ್ಗೆ ಟಿಕೆಟ್ ಅನ್ನ ನೀಡಲಾಗ್ತಾ ಇದೆ ಅಂತ ಹೇಳಲಾಗ್ತಿದೆ. ಕಾರಣ, ಈಗ ರಾಜ್ಯ ಮಟ್ಟದಲ್ಲಿ ಸಿಟಿ ರವಿ ಅವರು ಪಾಪ್ಯುಲರ್ ಒಬ್ಬ ನಾಯಕ ಇಲ್ಲ ಅಂತಲ್ಲ, ಸೊ ಪರಿಷತ್ಗೆ ಆಯ್ಕೆ ಮಾಡಿದ್ರೆ ತಮ್ಮ ಮಗನ ಸರಿಸಮಾನವಾಗಿ ಅವ್ರು ಬೆಳೆಯೋದಿಲ್ಲ. ಸೊ ಆ ನಿಟ್ಟಿನಲ್ಲಿ ಪರಿಷತ್ಗೆ ಆಯ್ಕೆ ಮಾಡೋದಕ್ಕೆ ಯಡಿಯೂರಪ್ಪ ಮನಸ್ಸು ಮಾಡಿದ್ರು ಅಂತ ಬಿಜೆಪಿಯಲ್ಲಿ ಆಂತರಿಕ ಚರ್ಚೆಗಳು ನಡೀತಾ ಇತ್ತು ಅಂತ ಹೇಳಲಾಗ್ತಾ ಇತ್ತು. ರವಿಕುಮಾರ್ ಅವ್ರನ್ನ ಮುಂದುವರೆಸೋದಕ್ಕೆ ಬಿಜೆಪಿ ಒಲವನ್ನು ವ್ಯಕ್ತಪಡಿಸಿದ್ರು, ಅದರಂತೆ ಅವ್ರಿಗೆ ಟಿಕೆಟ್ ಘೋಷಣೆಯಾಗಿದೆ. ಇನ್ನು ಎಂ ಜಿ ಮುಳೆ ಅವರಿಗೆ, ಹಿಂದೆ ಬಸವ ಕಲ್ಯಾಣದ ಶಾಸಕರಾಗಿದ್ದರು, ಅವ್ರಿಗೂ ಕೂಡ ಈಗ ಟಿಕೆಟ್ ಫಿಕ್ಸ್ ಆಗಿದೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ರಿಪೋರ್ಟರ್ ತಿಮ್ಮೇಗೌಡ. ತಿಮ್ಮೇಗೌಡ, ರವಿಕುಮಾರ್ ಹೆಸರು ಆಲ್ಮೋಸ್ಟ್ ಫೈನಲ್ ಅಂತಾನೆ ಆಗ್ಲಿಂದು ಹೇಳಲಾಗ್ತಾ ಇತ್ತು. ಆ ಮಧ್ಯದಲ್ಲಿ ಸಿಟಿ ರವಿ ಹೆಸರು ಜೊತೆಗೆ ಎಂ ಜಿ ಮುಳೆ ಈಗ ಒಂದು ಅಚ್ಚರಿಯ ಸೇರ್ಪಡೆ, ಚರ್ಚೆಯಲ್ಲಿ ಇರಲಿಲ್ಲ. ಇನ್ಫ್ಯಾಕ್ಟ್ ಇಲ್ಲಿ ಸುಮಲತಾ ಅಂಬರೀಷ್ ಹೆಸರು ಕೈ ಬಿಡೋದಕ್ಕೆ ಏನು ಕಾರಣ ಆಯಿತು, ಯಾಕಂದರೆ ರಾಜ್ಯ ನಾಯಕರು ಶಿಫಾರಸು ಮಾಡಿರಲಿಲ್ಲ, ಹೈಕಮಾಂಡೇ ಈ ಹೆಸರನ್ನು ರೆಫರೆನ್ಸ್ ಆಗಿ ತೊಗೊಂಡಿತ್ತು, ಬಟ್ ಆಲ್ ಆಫ್ ಸಡನ್ ಬಿಡೋದಕ್ಕೆ ಕಾರಣ ಹೆಸರನ್ನು ಸುಮಲತಾ ಅಂಬರೀಷ್ ಅವರು ಅಷ್ಟು ಪರಿಣಾಮಕಾರಿಯಾಗಿ ಏನು ಒತ್ತಡವನ್ನು ಹಾಕಲಿಲ್ಲ, ಪ್ರಯತ್ನವನ್ನು ಮಾಡಲಿಲ್ಲ ಅನ್ನುವಂಥದ್ದು ಒಂದು ಕಡೆ. ಆದರೆ ಮತ್ತೊಂದು ಕಡೆಗೆ ಇಲ್ಲಿ ಪ್ರಾದೇಶಿಕ ಸಮತೋಲನವನ್ನು ಕಾಪಾಡುವಂಥ ನಿಟ್ಟಿನಲ್ಲಿ ಏನು ಬಿಜೆಪಿ ಹೈಕಮಾಂಡ್ ಇಂಥದ್ದೊಂದು ಏನು ನಿರ್ಧಾರವನ್ನು ಕೈಗೊಂಡಿದೆ ಅಂತ ಹೇಳಲಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಮಾಜಿ ಸಚಿವ ಬಿಜೆಪಿ ಹಿರಿಯ ನಾಯಕರಾಗಿರ್ತಕ್ಕಂಥ ಸಿ ಟಿ ರವಿ ಅವರಿಗೆ ಪರಿಷತ್ ಟಿಕೆಟ್ ಕೊಟ್ಟಿರೋದ್ರ ಹಿಂದೆ ನಾನಾ ಲೆಕ್ಕಾಚಾರವೂ ಕೂಡ ಅಡಗಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ವಿಧಾನ ಪರಿಷತ್ನಲ್ಲಿ ಸಮರ್ಥ ವಿರೋಧ ಪಕ್ಷದ ನಾಯಕನ ಕೊರತೆ ಒಂದು ಕಡೆ, ಆದರೆ ಮತ್ತೊಂದು ಕಡೆಗೆ ಒಕ್ಕಲಿಗ ಸಮುದಾಯದ ಮತಗಳನ್ನು ಹಿಡಿದಿಟ್ಕೊಳ್ಳುವಂಥದ್ದು, ಹಳೆ ಮೈಸೂರು ಭಾಗದಲ್ಲಿ ಹೆಚ್ಚಿನ ಪ್ರಾಬಲ್ಯವನ್ನು ಹೊಂದಿರತಕ್ಕಂಥದ್ದು ಒಕ್ಕಲಿಗ ಸಮುದಾಯ. ಸೊ ಹೀಗಾಗಿಯೇ ಸಿ ಟಿ ರವಿಯವ್ರನ್ನ ಪರಿಷತ್ ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡಿರ್ತಕ್ಕಂಥದ್ದು. ಇನ್ನುಳಿದಂತೆ ಸಂಘ ಪರಿವಾರದ ಹಿನ್ನೆಲೆ ಮತ್ತು ದಲಿತ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಎನ್ ರವಿಕುಮಾರ್ ಅವರ ಹೆಸರು ಈ ಹಿಂದಿನಿಂದಲೂ ಕೂಡ ಚಾಲ್ತಿಯಲ್ಲಿತ್ತು, ಇದೀಗ ಅಧಿಕೃತವಾಗಿ ಘೋಷಣೆ ಆಗಿರ್ತಕ್ಕಂಥದ್ದು. ಆದರೆ ಇಲ್ಲಿ ಭಾಳ ಮುಖ್ಯವಾಗಿ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು ಮಾಜಿ ಶಾಸಕ ಮರಾಠ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷ ಎಂ ಜಿ ಮುಲೆಯವರ ಹೆಸರು ಏನು ದಿಢೀರ್ ಏನು ಅಚ್ಚರಿಯ ಹೆಸರು ಘೋಷಣೆ ಆಗಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಪಕ್ಷದಲ್ಲಿ ಪ್ರಾಮಾಣಿಕವಾಗಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಅನೇಕ ಮಂದಿ ಕಾರ್ಯಕರ್ತರಿದ್ದರು. ಆದರೆ ಇತ್ತೀಚೆಗಷ್ಟೇ ಅವರು ಬೇರೆ ಪಕ್ಷದಿಂದ ಕಾಂಗ್ರೆಸ್ ಏನು ಬಿಜೆಪಿಗೆ ಸೇರಿದ್ರು ಅನ್ನುವಂಥ ಒಂದು ಚರ್ಚೆಯು ಕೂಡ ಕೇಳಿಬಂದಿರತಕ್ಕಂಥ ಹಿನ್ನೆಲೆಯಲ್ಲಿ ಅವರ ಹೆಸರನ್ನು ಸೇರಿಸಿರ್ತಕ್ಕಂಥದ್ದು ಇದೀಗ ಮೂಲ ಕಾರ್ಯಕರ್ತರಲ್ಲಿ ಒಂದು ರೀತಿ ಅಸಮಾಧಾನವನ್ನು ಉಂಟು ಮಾಡಿದೆ ಅಂತ ಹೇಳಲಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಈ ಏನು ಅಂದರೆ ಸಾಕಷ್ಟು ಮಂದಿ ಇಲ್ಲಿ ಏನು ಆಕಾಂಕ್ಷಿಗಳಿದ್ದರು. ಮಾಜಿ ಸಚಿವ ಜೇಸು ಮಾಧುಸ್ವಾಮಿ, ಸುಮಲತಾ ಅಂಬರೀಷು, ಮತ್ತೊಂದು ಕಡೆಗೆ ಬಿಜೆಪಿ ಮಾಜಿ ರಾಜ್ಯಾಧ್ಯಕ್ಷ ಸಂಸದ ನಳಿನ್ ಕುಮಾರ್ ಕಟೀಲ್ ಸೇರಿದಂತೆ ಹಲವಾರು ಮಂದಿ ಆಕಾಂಕ್ಷಿಗಳಿದ್ದರು. ಇವರೆಲ್ಲರ ಹೆಸರನ್ನು ಕೈಬಿಟ್ಟು ಇದೀಗ ಮಾಜಿ ಶಾಸಕ ಎಂ ಜಿ ಮುಳೆಯವ್ರಿಗೆ ಟಿಕೆಟನ್ನು ಕೊಟ್ಟಿರ್ತಕ್ಕಂಥದ್ದು ಇದೀಗ ಸಾಕಷ್ಟು ಅಸಮಾಧಾನಕ್ಕೂ ಕೂಡ ಕಾರಣ ಆಗ್ತಿದೆ ಅಂತ ಹೇಳಲಾಗ್ತಾ ಇದೆ. ಒಟ್ಟಾರೆ ಹೇಳಬೇಕು ಹೇಳ್ದಂಗೆ ಎಂ ಜಿ ಮುಳೆ ಹೆಸರು ಅಚ್ಚರಿಯ ಬೆಳವಣಿಗೆಯಲ್ಲಿ ಈಗ ಸೇರ್ಪಡೆ ಆಗಿರೋದು, ಟಿಕೆಟ್ ಘೋಷಣೆ ಆಗಿರೋದು. ಈ ವಯಸ್ಸಿನ ಬಗ್ಗೆ ಚರ್ಚೆ ಆಗ್ತಿಲ್ವ? ಐ ಥಿಂಕ್ ಅವರೀಗ 73 ಅನ್ಸುತ್ತೆ.
ಎಸ್, ಖಂಡಿತವಾಗಿಯೂ. ಯಾಕಂತ ಹೇಳಿದ್ರೆ ಇಲ್ಲಿ ಬಿ ಎಸ್ ಯಡಿಯೂರಪ್ಪ ಅಂದ್ರೆ ಮಾಜಿ ಮುಖ್ಯಮಂತ್ರಿ ಹಾಗೂ ಬಿಜೆಪಿ ಹಿರಿಯ ನಾಯಕ ಬಿ ಎಸ್ ಯಡಿಯೂರಪ್ಪ ಮತ್ತೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯನವರವರು ನಾನಾ ರೀತಿಯಾದಂತಹ ಲೆಕ್ಕಾಚಾರವನ್ನ ಹಾಕಿಯೇ ಇಂಥದ್ದೊಂದು ನಿರ್ಧಾರವನ್ನ ಮಾಡಿದರೆ ಎನ್ನಲಾಗ್ತದೆ. ಯಾಕಂತ ಹೇಳಿದ್ರು ಉತ್ತರ ಕರ್ನಾಟಕ ಭಾಗದಲ್ಲಿ ಅದರಲ್ಲೂ ಕೂಡ ಗಡಿ ಭಾಗದಲ್ಲಿ ಮರಾಠ ಮತಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇರತಕ್ಕಂಥ ಹಿನ್ನೆಲೆಯಲ್ಲಿ ಮರಾಠ ಮತಗಳನ್ನ ಹಿಡಿದಿಟ್ಕೊಳ್ಳುವಂಥ ಒಂದು ಪ್ರಯತ್ನಕ್ಕೆ ಇದೊಂದು ತಂತ್ರಗಾರಿಕೆ ಅಂತ ಹೇಳಲಾಗ್ತದೆ. ಒಟ್ಟಾರೆ ವಯೋಮಾನದ ಮಿತಿಗಿಂತ ಇಲ್ಲಿ ಜಾತಿವಾರು ಲೆಕ್ಕಾಚಾರ, ಪ್ರಾದೇಶಿಕ ಸಮತೋಲನ ಈ ರೀತಿಯಾದಂತಹ ಲೆಕ್ಕಾಚಾರದ ಆಧಾರದ ಮೇಲೆ ಇವತ್ತು ಬಿಜೆಪಿ ಅಭ್ಯರ್ಥಿಗಳನ್ನು ಘೋಷಣೆ ಮಾಡಿರ್ತಕ್ಕಂಥದ್ದು. ಶರ್ಮಿತಾ, ಫೈನ್. ಅಂದ್ರೆ ಈಗ ಪರಿಷತ್ಗೆ ಮೂರು ಸ್ಥಾನ ಬಿಜೆಪಿಯಿಂದ, ಅದರಂತೆ ಈಗ ಮೂರು ಸ್ಥಾನ ಆಯ್ಕೆಯಾಗಿದೆ. ಇನ್ನು ರವಿಕುಮಾರ್ ಅವ್ರ ಬಗ್ಗೆ ಮಾತಾಡೋದಾದ್ರೆ ಅವರನ್ನ ಕಂಟಿನ್ಯೂ ಮಾಡುವಂತ ಒಲವನ್ನ ಬಿಜೆಪಿ ವ್ಯಕ್ತಪಡಿಸಿತ್ತು, ಹಾಗಾಗಿ ಅವ್ರನ್ನ ಏನ್ ಚೇಂಜ್ ಮಾಡಲ್ಲ ಅಂತ ಹೇಳಲಾಗ್ತಿತ್ತು. ಅದರಂತೆ ಈಗ ಅವರಿಗೆ ಟಿಕೆಟ್ ಅನೌನ್ಸ್ ಆಗಿದೆ. ಯಾವ ಆಧಾರದ ಮೇಲೆ? ರವಿಕುಮಾರ್ ಅವರು ವಿಧಾನ ಪರಿಷತ್ನ ಹಾಲಿ ಬಿಜೆಪಿಯ ಮುಖ್ಯ ಸಚೇತಕರು, ಮತ್ತೊಂದು ಕಡೆಗೆ ಸಂಘ ಪರಿವಾರದ ಹಿನ್ನೆಲೆಯನ್ನು ಹೊಂದಿರತಕ್ಕಂಥವ್ರು. ಎಸ್ಪೆಷಲಿ ಪಕ್ಷದ ಕಾರ್ಯಚಟುವಟಿಕೆಗಳು ಬಂದಂಥ ಸಂದರ್ಭದಲ್ಲಿ ಸಾಕಷ್ಟು ಮುಂಚೂಣಿಯಲ್ಲಿರ್ತಾರೆ. ಮತ್ತೊಂದು ಕಡೆಗೆ ಪಕ್ಷದಲ್ಲಿ ತಮ್ಮದೇ ಆದಂಥ ಏನು ಕಾರ್ಯಚಟುವಟಿಕೆಯಲ್ಲಿ ತೊಡಗೋದ್ರ ಮುಖಾಂತರ ಏನು ಪಕ್ಷ ಸಂಘಟನೆಯಲ್ಲಿ ಹೆಚ್ಚಿಂದಾಗಿ ತೊಡಗಿಸ್ಕೊತಾ ಇದ್ರು. ಮತ್ತೊಂದು ಕಡೆಗೆ ದಲಿತ ಸಮುದಾಯದ ಒಬ್ಬರಿಗೆ ಪ್ರಾತಿನಿಧ್ಯ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಜಾತಿವಾರು ಲೆಕ್ಕಾಚಾರವನ್ನು ಕೂಡ ಬಿಜೆಪಿ ಹೈಕಮಾಂಡ್ ಹಾಕಿಕೊಂಡಿರ್ತಕ್ಕಂಥದ್ದು. ಸೊ ಹೀಗಾಗಿಯೇ ಹಾಲಿ MLC ಎನ್ ರವಿಕುಮಾರ್ ಅವರೇ ಸೂಕ್ತ ಅಭ್ಯರ್ಥಿ ಎನ್ನುವಂಥ ನಿಟ್ಟ ಪರಿಗಣಿಸಿರ್ತಕ್ಕಂಥ ಬಿಜೆಪಿ ಹೈಕಮಾಂಡ್ ಎನ್ ರವಿಕುಮಾರ್ ಅವರ ಹೆಸರನ್ನು ಇವತ್ತು ಘೋಷಣೆ ಮಾಡಿರ್ತಕ್ಕಂಥದ್ದು. ಶರ್ಮಿತಾ, ಥ್ಯಾಂಕ್ ಯು ತಿಮ್ಮೇಗೌಡರೆ ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಅಳೆದು ತೂಗಿ ಈಗ ಕ್ಷೇತ್ರವಾರು ಜೊತೆಗೆ ಜಾತಿ ಸಮೀಕರಣದ ಆಧಾರದ ಮೇಲೆ ಬಿಜೆಪಿ ಪರಿಷತ್ ಸ್ಥಾನಕ್ಕೆ ಸಿಟಿ ರವಿ, ಎನ್ ರವಿಕುಮಾರ್ ಹಾಗೆಯೇ MG ಮುಳೆ ಅವರ ಹೆಸರನ್ನು ಫೈನಲ್ ಮಾಡಿ ಘೋಷಣೆ ಮಾಡಿದೆ. ನಾಮಪತ್ರ ಸಲ್ಲಿಕೆಗೆ ಒಂದೇ ದಿನ ಬಾಕಿ ಉಳಿದಿರೋದು ಹಿನ್ನೆಲೆಯಲ್ಲಿ ಇದೀಗ ಪರಿಷತ್ ಸ್ಥಾನಗಳಿಗೆ ಬಿಜೆಪಿ ಟಿಕೆಟ್ ಅನೌನ್ಸ್ ಆಗಿದೆ. ಲೋಕಸಮರದ ಬೆನ್ನಲ್ಲಿ ಪರಿಷತ್ ಚುನಾವಣೆಗೆ ಕಾಂಗ್ರೆಸ್ ಕೂಡ ಭಾರೀ ರಣತಂತ್ರವನ್ನ ಮಾಡಿಕೊಳ್ತಾ ಇದೆ. ಸಂಜೆ 6 ಗಂಟೆಗೆ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಮಹತ್ವದ ಸಭೆಯನ್ನ ಕರೆಯಲಾಗಿದೆ. ನಾಮಪತ್ರ ಸಲ್ಲಿಕೆಗೆ ನಾಳೆ ಕೊನೆ ದಿನ ಆಗಿರೋದ್ರಿಂದ ಇನ್ನು ಅಭ್ಯರ್ಥಿಗಳನ್ನ ಫೈನಲ್ ಮಾಡಲಾಗಿಲ್ಲ. ಬಿಜೆಪಿಯಿಂದ ಟಿಕೆಟ್ ಅನೌನ್ಸ್ ಆಗೋಯ್ತು. ಈಗ ಕಾಂಗ್ರೆಸ್ ಇಂದ ಯಾವ ಯಾವ ಆಧಾರದ ಮೇಲೆ ಯಾರ್ಯಾರ ಹೆಸರನ್ನ ಅನೌನ್ಸ್ ಮಾಡ್ತಾರೆ ಅನ್ನೋದು ಕುತೂಹಲ. ಸಿಎಂ ಡಿಸಿಎಂ ಸುರ್ಜೇವಾಲಾ ನೇತೃತ್ವದಲ್ಲಿ ಮಹತ್ವದ ಮೀಟಿಂಗ್ ಅನ್ನ ಕರೆಯಲಾಗಿದೆ. ಸಂಜೆಯೊಳಗೆ 7 ಅಭ್ಯರ್ಥಿಗಳ ಪಟ್ಟಿಯನ್ನ ರಿಲೀಸ್ ಮಾಡುವಂತ ಚಾನ್ಸಸ್ ಇದೆ. ಈಗ ಕಾಂಗ್ರೆಸ್ಗೆ ದೊಡ್ಡ ಮಟ್ಟದಲ್ಲಿ ತಲೆದೋರಿರೋದು ಭಿನ್ನ ಮತ ಆಕಾಂಕ್ಷಿಗಳ ಪಟ್ಟಿ ದೊಡ್ಡದಿದೆ ಕಾಂಗ್ರೆಸ್ ಅಲ್ಲಿ. ಯಾವ್ಯಾವ ಆಧಾರದ ಮೇಲೆ ಯಾರನ್ನ ಸೆಲೆಕ್ಟ್ ಮಾಡಬೇಕು ಅನ್ನೋದು ಕಾಂಗ್ರೆಸ್ಗೆ ಇರುವಂತ ಚಿಂತೆ. ಒಂದ್ ಕಡೆ ಸಿದ್ದರಾಮಯ್ಯ ಅವರ ಪುತ್ರ ಯತೀಂದ್ರ ಅವರು ಕಳೆದ ಬಾರಿ ವರುಣಾ ಕ್ಷೇತ್ರವನ್ನ ತ್ಯಾಗ ಮಾಡಿದ್ರು, ಆಗ್ಲೇ ಹೈಕಮಾಂಡ್ ಒಂದು ಭರವಸೆಯನ್ನ ಕೊಟ್ಟಿತ್ತಂತೆ ಅವರನ್ನ MLC ಮಾಡೋಣ ಅಂತೇಳಿ. ಈ ಬಗ್ಗೆ ಸಿದ್ದರಾಮಯ್ಯ ಅವರು ಕೂಡ ಬ್ಯಾಟ್ ಬೀಸ್ತಾ ಇದ್ರು, ಆದ್ರೆ ಹೈಕಮಾಂಡ್ ಏನ್ ಹೇಳತ್ ನೋಡೋಣ, ಲಾಸ್ಟ್ ಟೈಮ್ ಹಿಂಗ್ ಅಂದಿದ್ರು, ಭರವಸೆ ಕೊಟ್ಟಿದ್ರು ಅಂತ ಅದನ್ನ ನೆನಪು ಮಾಡುವಂತ ಪ್ರಯತ್ನವನ್ನ ಸಿದ್ದರಾಮಯ್ಯ ರಿಪೀಟೆಡ್ಲಿ ಮಾಡ್ತಾ ಇದ್ದಾರೆ. ಅದರಂತೆ ಈಗ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರಿಗೆ ಒಂದು ಸ್ಥಾನ ಕೊಡುವಂತ ಸಾಧ್ಯತೆಗಳಿದೆ, ಟಿಕೆಟ್ ಘೋಷಣೆ ಆಗುವಂತ ಚಾನ್ಸಸ್ ಇದೆ. ಇನ್ನು ಗೋವಿಂದ ರಾಜ್ ಅವರನ್ನ ಮುಂದುವರೆಸೋ ಒಲವಲ್ಲಿ ಕಾಂಗ್ರೆಸ್ ಇದೆ ಅಂತ ಹೇಳಲಾಗ್ತಾ ಇದೆ. ಅದೇ ರೀತಿಯಲ್ಲಿ ಪ್ರಕಾಶ್ ರಾಠೋಡ್ ಅವ್ರಿಗೂ ಕೂಡ MLC ಮಾಡೋದಕ್ಕೆ ಟಿಕೆಟ್ ನೀಡುವಂತ ಚಾನ್ಸಸ್ ಇದೆ. ಇನ್ನು ವಸಂತ್ ಕುಮಾರ್ KPCC ಕಾರ್ಯಾಧ್ಯಕ್ಷರು, ಹಾಗೆಯೇ ಐವಾನ್ ಡಿಸೋಜಾ ಅವರು, ಸೊ ಅವ್ರಿಗೂ ಕೂಡ ಟಿಕೆಟ್ ನೀಡುವಂತ ಸಾಧ್ಯತೆಗಳಿದೆ. ಇಲ್ಲಿ ಪ್ರಾದೇಶಿಕವಾರು ಮನ್ನಣೆಯನ್ನ ಕೊಡಬೇಕಾಗತ್ತೆ, ಜೊತೆಗೆ ಜಾತಿ ಸಮೀಕರಣದ ಆಧಾರದ ಮೇಲೇನೆ ಪರಿಷತ್ ಆಯ್ಕೆ ನಡೆಯೋದು. ಈಗ ಬಿಜೆಪಿಯಿಂದನೂ ಕೂಡ ಅದೇ ಒಂದು ಮಾನದಂಡದ ಆಧಾರದ ಮೇಲೆ ಆಯ್ಕೆ ಪ್ರಕ್ರಿಯೆ ಆಗಿದೆ. ಕಾಂಗ್ರೆಸ್ನಲ್ಲೂ ಕೂಡ ಈಗ ಅಳೆದು ತೂಗಿ ಲೆಕ್ಕಾಚಾರ ಹಾಕಿ ಪರಿಷತ್ ಸ್ಥಾನಗಳಿಗೆ ಟಿಕೆಟನ್ನು ಅನೌನ್ಸ್ ಮಾಡಲಾಗುತ್ತೆ. ಈ ಹಿನ್ನೆಲೆಯಲ್ಲಿ ಸಂಜೆ 6 ಗಂಟೆಗೆ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಮಹತ್ವದ ಸಭೆಯನ್ನು ಕರೆಯಲಾಗಿದೆ. ನಾಳೆ ಕೊನೆ ದಿನ ನಾಮಪತ್ರ ಸಲ್ಲಿಕೆಗೆ, ಆ ಹಿನ್ನೆಲೆಯಲ್ಲಿ ಸಂಜೆಯೊಳಗೆ 7 ಅಭ್ಯರ್ಥಿಗಳ ಪಟ್ಟಿಯನ್ನು ರಿಲೀಸ್ ಮಾಡುವಂಥ ಚಾನ್ಸಸ್ ಇದೆ ಕಾಂಗ್ರೆಸ್ನಲ್ಲಿ. ಮಳೆ ಬಂದ್ರೆ ಈ ಏರಿಯಾ ಜನರಿಗೆ ನಿತ್ಯ ನರಕ, 15 ವರ್ಷಗಳ ಪರದಾಟಕ್ಕೆ ಮುಕ್ತಿ ಅನ್ನೋದು ಇನ್ನೂ ಸಿಕ್ಕಿಲ್ಲ. ಮಳೆ ಬಂದ್ರೆ ಕೊಳಚೆ ನೀರು, ಮೋರಿ ನೀರು ನುಗ್ಗಿ ಬರ್ತಾ ಇದೆ. ಜನ ಪದೇ ಪದೇ ತಮ್ಮ ಆಕ್ರೋಶವನ್ನ ಮಳೆ ಬಂದಾಗ ವ್ಯಕ್ತಪಡಿಸ್ತಲೇ ಇದ್ದಾರೆ. ಮನೆ ಮುಂದೆ ಮೊಣಕಾಲೆತ್ತರ ಮೋರಿ ನೀರು ಹರಿತಾ ಇದೆ. ಕನಕನಗರ ಫಯಾಜಾಬಾದ್ ಜನರ ಗೋಳು ಕೇಳೋರಿಲ್ಲ ಅಂತ ಪರಿಸ್ಥಿತಿಯಲ್ಲಿ ಜನ ಇದ್ದಾರೆ. ಅಧಿಕಾರಿಗಳಿಗೆ ಹೇಳಿದ್ರು ಕೂಡ ಕಣ್ಣೆತ್ತಿ ನೋಡ್ತಾ ಇಲ್ವಂತೆ. ಮುಕ್ತಿ ಕೊಡಿ ಇದರಿಂದ ಸಮಸ್ಯೆಯಿಂದ ನಮಗೆ ಅಂತ ಜನ ಕೇಳ್ತಾ ಇದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ, 15 ವರ್ಷಗಳಿಂದ ಇದೇ ತರ ಪರದಾಟ ಆಗ್ತಾ ಇದೆ. ಮಳೆ ಬಂದ್ರೆ ಈ ಏರಿಯಾ ಕನಕನಗರ ಹಾಗೇನೆ ಫಯಾಜಾಬಾದ್ ಈ ಜನರ ಗೋಳು ಇದೇ ತರ ಇರುತ್ತೆ.
ಮನೆಗೆ ಈ ತರ ಕೊಳಚೆ ನೀರು ಮೋರಿ ನೀರು ನುಗ್ಗಿ ಬರುತ್ತೆ. ಮನೆ ಮುಂದೆ ಸುಮಾರು ಮೊಣಕಾಲು ಎತ್ತರ ನೀರು ಹರಿತಾ ಇದೆ. ವಾಸನೆ ಬೇರೆ ತಡೆಯೋಕ್ಕಾಗಲ್ಲ. ಅಧಿಕಾರಿಗಳಿಗೆ ಪದೇ ಪದೇ ಮಳೆ ಬಂದ ಕಂಪ್ಲೇಂಟ್ ಮಾಡಿದ್ರು ಪ್ರಯೋಜನ ಏನಾಗಿಲ್ಲ. ಈ ಕಡೆ ಅವ್ರೇನು ತಲೆ ಹಾಕಿ ಮಲಗ್ತಾನೂ ಇಲ್ಲ. ನಮಗೆ ಸಮಸ್ಯೆ ಆಗ್ತಿದೆ, ಇದರಿಂದ ಮುಕ್ತಿ ಕೊಡಿ ಅಂತ ಮತ್ತೆ ಜನ ಕೇಳ್ತಾ ಇದ್ದಾರೆ. ಬೆಂಗಳೂರಿನ ಸುತ್ತಮುತ್ತ ಭಾರೀ ಮಳೆ ಆಗ್ತಾ ಇರೋದ್ರಿಂದ ಜಲಪಾತಗಳಿಗೆಲ್ಲ ಜೀವಕಳೆ ಬಂದಿದೆ. ಆನೇಕಲ್ ಬಳಿ ಇರುವಂಥ ಮುತ್ಯಾಲಮಡು ಜಲಪಾತ ಧುಮ್ಮಿಕ್ಕಿ ಹರಿತಾ ಇದೆ. ಹಾಲ್ನೊರೆಯಂತೆ ಹರಿಯುವಂಥ ಜಲಧಾರೆಯನ್ನು ನೋಡುವುದಕ್ಕೆ ಪ್ರವಾಸಿಗರ ದಂಡೆ ಹರಿದು ಬರ್ತಾ ಇದೆ. ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ ಚಿಕ್ಕ ಹೊಮ್ಮ ಗ್ರಾಮದಲ್ಲಿ ಸುರಿದಂತಹ ಮಳೆಗೆ ರೈತರು ಕಂಗಾಲಾಗಿದ್ದಾರೆ. ಭಾರೀ ಗಾಳಿ ಮಳೆಯಿಂದಾಗಿ 16 ಎಕರೆ ಬೆಳೆ ಸರ್ವನಾಶ ಆಗಿದೆ. ಒಂದ್ ಕಡೆ ಮಳೆ ಬಂದ್ರೆ ಜಲಧಾರೆಗಳಿಗೆ ಜೀವಕಳೆ, ಅದನ್ನು ನೋಡೋದಕ್ಕೆ ಪ್ರವಾಸಿಗರ ದಂಡೆ ಹರಿದು ಬರುತ್ತೆ. ಇನ್ನೊಂದ್ ಕಡೆ ನೋಡಿ, ಭಾರೀ ಮಳೆಯಿಂದಾಗಿ ಗಾಳಿ ಎಸ್ಪೆಷಲಿ ಬಂದಿದ್ದರಿಂದಾಗಿ 16 ಎಕರೆ ಬಾಳೆ ಗಿಡ ಅಲ್ಲಿ ಸರ್ವನಾಶ ಆಗಿ ಹೋಗಿದೆ. ಸತತ 3ನೇ ಬಾರಿಗಿಂತ ಮಳೆ ಭರ್ಜರಿ. ಎಸ್ಐಟಿ ಪಂಜರದಲ್ಲಿ ಪ್ರಜ್ವಲ್ ಒಂದು ಪ್ರಶ್ನೆ ಹಲವು ಆಯಾಮ, ಹೊರಬಿತ್ತ ವಿಡಿಯೋ ರಹಸ್ಯ, ಅಧಿಕಾರಿಗಳಿಗೆ ಸಂಸದ ಹೇಳಿದ್ದೇನು, ಭವಾನಿ ಬಂಧನಕ್ಕೆ ಸರ್ಕಸ್, ಎಲ್ಲಿದ್ದಾರೆ ಪ್ರಜ್ವಲ್ ಅಮ್ಮ, ಇದು ಅಮ್ಮ ಮಗನ ಹೈ ಡ್ರಾಮಾ ಸ್ಟೋರಿ. ಲೈಂಗಿಕ ದೌರ್ಜನ್ಯ ಕೇಸಲ್ಲಿ ಪ್ರಜ್ವಲ್ ರೇವಣ್ಣಗೆ ಡ್ರಿಲ್ ಮಾಡಲಾಗ್ತಾ ಇದೆ ಎಸ್ಐಟಿ ಅಧಿಕಾರಿಗಳಿಂದ. 3ನೇ ದಿನವೂ ಎಸ್ಐಟಿ ಅಧಿಕಾರಿಗಳು ಪ್ರಜ್ವಲ್ ವಿಚಾರಣೆಗೆ ಒಳಪಡಿಸಿದ್ದಾರೆ. ಈ ಹಂತದಲ್ಲಿ ಏನ್ ಪ್ರಶ್ನೆ ಕೇಳಿದ್ರು ಒಂದೇ ಉತ್ತರ ಅಂತೆ ಪ್ರಜ್ವಲ್ ಕೊಡ್ತಿರೋದು, ನನಗೇನು ಗೊತ್ತಿಲ್ಲ, ಇಷ್ಟೇ ಉತ್ತರ. ಮೊಬೈಲ್ ಲೈಂಗಿಕ ದೌರ್ಜನ್ಯ ಕುರಿತಂತ ಪ್ರಶ್ನೆಗಳಿಗೆ ಅಸಮರ್ಪಕವಾಗಿ ಉತ್ತರ ಕೊಡ್ತಾ ಇದ್ದಾರೆ. ಏನ್ ಕ್ವೆಶನ್ ಕೇಳಿದ್ರು ಕೂಡ ಅದಕ್ಕೆ ಸಹಕಾರ ಕೊಡ್ತಾ ಇಲ್ಲ, ಸರಿಯಾದ ರೀತಿಯಲ್ಲಿ ಉತ್ತರವನ್ನ ಕೊಡ್ತಾ ಇಲ್ವಂತೆ. ಖುದ್ದು ಹಿರಿಯ ಅಧಿಕಾರಿಗಳೇ ಪ್ರಜ್ವಲ್ನನ್ನ ವಿಚಾರಣೆಗೆ ಒಳಪಡಿಸಿದ್ದಾರೆ. ಏನ್ ಕೇಳಿದ್ರು ನನಗೆ ಗೊತ್ತಿಲ್ಲ ಅಂತ ಒಂದು ಉತ್ತರ. ಇನ್ನೊಂದು, ನನ್ನ ವಿರುದ್ಧ ಪಿತೂರಿ ಆಗ್ತಿದೆ. ಹಾಸನದಲ್ಲಿ ನಾನು ಬಹಳ ಬೇಗ ಬೆಳೀತಾ ಇದ್ದೆ ರಾಜಕೀಯವಾಗಿ, ನನ್ನನ್ನು ಮುಗಿಸ್ಬೇಕು ಅಂತ ಹೇಳಿ ಈ ರೀತಿ ಷಡ್ಯಂತ್ರ ಮಾಡಿದ್ದಾರೆ, ನೀವು ಆ ಬಗ್ಗೆ ಫಸ್ಟ್ ಇನ್ವೆಸ್ಟಿಗೇಷನ್ ಮಾಡಿ ಅಂಥೇಳಿ ಪ್ರಜ್ವಲ್ ಹಿರಿಯ ಅಧಿಕಾರಿಗಳಿಗೆ ಹೇಳ್ತಾ ಇದ್ದಾರಂತೆ. ಫಸ್ಟ್ ಆಫ್ ಆಲ್, ವಿಡಿಯೋ ಮಾಡಿದಂಥ ಮೊಬೈಲ್ ಎಲ್ಲಿದೆ, ಸೊ ಅದನ್ನು ಕೇಳಿದ್ರೆ ಅದು ಕಳೆದು ಹೋಗಿದೆ ಅಂತ ಹೇಳ್ತಾ ಇದ್ದಾರಂತೆ. ಇನ್ನು ಲೈಂಗಿಕ ದೌರ್ಜನ್ಯ ಕೇಸ್, ಮನೆ ಕೆಲಸದವ್ರ ಬಗ್ಗೆ ಎಸ್ಪೆಷಲಿ ಪ್ರಶ್ನೆ ಮಾಡಿದ್ರೆ, ನಮ್ಮ ಮನೇಲಿ ತುಂಬ ಜನ ಮನೆ ಕೆಲಸದವರಿದ್ದಾರೆ, ಅವ್ರು ಯಾರು ಅಂತ ನನಗಂತೂ ನೆನಪಿಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರಂತೆ. ಈ ರೀತಿ ಅಸಮರ್ಪಕವಾಗಿ ಉತ್ತರಗಳನ್ನು ಕೊಡ್ತಾ ಇದ್ದಾರಂತೆ. ಇನ್ನೊಂದು ಕಡೆ ನಾಪತ್ತೆಯಾಗಿರುವಂತಹ ಭವಾನಿ ರೇವಣ್ಣಗೆ ಹುಡುಕಾಟ ನಡೀತಾ ಇದೆ. ಮೈಸೂರು ಜಿಲ್ಲೆಯಲ್ಲಿ 4 ಟೀಮ್ಗಳಾಗಿ ಎಸ್ಐಟಿ ಅಧಿಕಾರಿಗಳು ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ನಿನ್ನೆ ಇಡೀ ದಿನ ಬೆಳಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆ ತನಕ ಹೊಳೆ ನರಸೀಪುರದ ನಿವಾಸದಲ್ಲಿ ಕಾದ್ರು ಅಧಿಕಾರಿಗಳು. ಯಾಕಂದ್ರೆ ಭವಾನಿ ರೇವಣ್ಣ ಅವರೇ ರಿಕ್ವೆಸ್ಟ್ ಮಾಡಿಕೊಂಡಿದ್ರು ಮನೆಗೆ ಬಂದು ನೀವು ನನ್ನನ್ನ ವಿಚಾರಣೆಗೆ ಒಳಪಡಿಸಿ ಅಂತ. ಅದರಂತೆ ಅಧಿಕಾರಿಗಳು ಮನೆಗೆ ಹೋಗಿದ್ರು ಕೂಡ ಅವರಲ್ಲಿ ಇರಲಿಲ್ಲ. ಇದೀಗ ಅವರು ಅಪ್ಸ್ಕ್ಯಾಂಡ್ ಆಗಿರೋದ್ರಿಂದ ಅವ್ರಿಗೋಸ್ಕರ ಹುಡುಕಾಟ ನಡೀತಾ ಇದೆ. ಮೈಸೂರು ಕೆಆರ್ ನಗರ ಸಾಲಿಗ್ರಾಮ ಹುಣಸೂರಲ್ಲಿ ಅಧಿಕಾರಿಗಳು ಶೋಧವನ್ನ ಮಾಡ್ತಾ ಇದ್ದಾರೆ. ತವರು ಮನೆ, ಸಂಬಂಧಿಕರ ಮನೆ, ಹೀಗೆ ಎಲ್ಲ ಕಡೆ ತಲಾಶ್ ಮಾಡ್ತಾ ಇದ್ದಾರೆ. ನಿನ್ನೆ ಇಡೀ ದಿನ ಕಾದಿದ್ದಾಯಿತು, ಅಧಿಕಾರಿಗಳು ವಾಪಸ್ ಆಗಿದ್ದಾರೆ ಹೊಳೆ ನರಸೀಪುರದಿಂದ. ಇದೀಗ ಮೈಸೂರು ಕಡೆಗಳಲ್ಲಿ ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ನಿರೀಕ್ಷಣಾ ಜಾಮೀನು ವಜಾ ಹಿನ್ನೆಲೆಯಲ್ಲಿ ಭವಾನಿ ರೇವಣ್ಣ ತಲೆ ಮರೆಸ್ಕೊಂಡಿದ್ದಾರೆ. ಅವ್ರಿಗೆ ಅರೆಸ್ಟ್ ಮಾಡಬೇಕು ಅಂತಾನೆ ಹುಡುಕ್ತಾ ಇದ್ದಾರೆ. ಅವರು ಎಲ್ಲಿದ್ದಾರೆ ಗೊತ್ತಿಲ್ಲ. ಅದು ಗೊತ್ತಾದ್ಮೇಲೆ ಅವರು ಸಿಕ್ಕಿದಾಗ ಅರೆಸ್ಟ್ ಮಾಡ್ತಾರೆ. ಅದು ಡ್ಯೂ ಪ್ರಾಸೆಸ್ ಆಫ್ ಲಾ. ಅದೇನು ನಮಗೆ ಒಬ್ಬ ಸವಾಲಿನ ಪ್ರಶ್ನೆ ಬರೋದಿಲ್ಲ. ಇಲ್ಲಿ ಇವರು ತಪ್ಪಿಸ್ಕೊಂಡು ಇದ್ದಾರೆ ಎಲ್ಲೋ. ಅವರು ಬಂದಾಗ ಅಥವಾ ಹುಡುಕಿ ಸಿಕ್ಕಿದಾಗ ಅರೆಸ್ಟ್ ಮಾಡ್ತಾರೆ. ಹುಡುಕ್ತಾ ಇದ್ದಾರೆ ಅವ್ರು ಎಲ್ಲಿ ತಪ್ಪಿಸ್ಕೊಂಡಿದ್ದು. ಇದಕ್ಕೆ ಸವಾಲಿನ ಪ್ರಶ್ನೆ ಏನು ಬರುತ್ತೆ? ಈಗ ರೇವಣ್ಣ ಫ್ಯಾಮಿಲಿ ಮೆಂಬರ್ಸ್ ಕತೆ ಹೇಳ್ತೀವಿ. ಒಂದ್ ಕಡೆ ಪ್ರಜ್ವಲ್ಗೆ ಎಸ್ಐಟಿ ಡ್ರಿಲ್ ನಡೀತಾ ಇದ್ರೆ ಭವಾನಿ ನಾಪತ್ತೆ ಆಗ್ಬಿಟ್ಟಿದ್ದಾರೆ. ಇನ್ನು ಜಾಮೀನಿನ ಮೇಲೆ ಹೊರಗಡೆ ಬಂದಿರುವಂತ ರೇವಣ್ಣ ನಿರಂತರವಾಗಿ ಟೆಂಪಲ್ ರನ್ ಮಾಡ್ತಲೇ ಇದ್ದಾರೆ. ಹರದನಹಳ್ಳಿಯಿಂದ ಹೊಳೆ ನರಸೀಪುರಕ್ಕೆ ರೇವಣ್ಣ ಬಂದಿದ್ದಾರೆ. ಹೊಳೆ ನರಸೀಪುರದ ಲಕ್ಷ್ಮೀ ನರಸಿಂಹಸ್ವಾಮಿ ದೇಗುಲದಲ್ಲಿ ಪೂಜೆಯನ್ನ ಮಾಡ್ತಾ ಇದ್ದಾರೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮುನಿರಾಜು. ಮುನಿರಾಜು, ಜಾಮೀನಿನ ಮೇಲೆ ಹೊರಗಡೆ ಬಂದಿರುವಂತ ರೇವಣ್ಣ ಟೆಂಪಲ್ ರನ್ ಮಾಡ್ತಾ ಇದ್ರೆ, ನಿರೀಕ್ಷಣಾ ಜಾಮೀನು ವಜಾ ಆದ್ಮೇಲೆ ಭವಾನಿ ರೇವಣ್ಣ ಅಪ್ಸ್ಕ್ಯಾಂಡ್ ಆಗಿದ್ದಾರೆ. ನಿಜವಾಗ್ಲೂ ಅವರಿಗೆ ಆಪರೇಷನ್ ಆಗಿದೆಯಾ? ಮಂಡಿಯ ಆಪರೇಷನ್ ಅಂತ ಅವ್ರ ಆಪ್ತರು ಹೇಳ್ತಾ ಇದ್ದಾರೆ. ಇನ್ನೊಂದ್ ಕಡೆ ಪ್ರಜ್ವಲ್ ಏನ್ ಪ್ರಶ್ನೆ ಕೇಳಿದ್ರು ನನಗೆ ಗೊತ್ತಿಲ್ಲ,
ನನ್ನ ವಿರುದ್ಧ ಷಡ್ಯಂತ್ರ ಆಗಿದೆ, ಮನೆ ಕೆಲಸವರು ಸುಮಾರು ಜನ ಇದ್ದಾರೆ, ಇವ್ರು ಯಾರು ಅಂತ ನನಗೆ ಗೊತ್ತಿಲ್ಲ, ಹೆಂಗ್ ನೆನ್ಪಿಟ್ಕೊಳ್ಳಿ ಅಂತ ಈ ರೀತಿ ಅಸಮರ್ಪಕ ಉತ್ತರ. ಸೊ ಎಸ್ಐಟಿ ಮುಂದಿನ ನಡೆ ಏನು? ಶರ್ಮಿತಾ, ಈಗಾಗಲೇ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಏನು ಎಸ್ಐಟಿ ಅಧಿಕಾರಿಗಳು ಪ್ರಜ್ವಲ್ ರೇವಣ್ಣ ಅವರನ್ನ ವಿಚಾರಣೆ ಮಾಡ್ತಾ ಇದ್ರೆ, ನಿನ್ನೆ ಇಡೀ ದಿನ ಮಾಡಿದ್ರು, ಮತ್ತೆ ಇವತ್ತು ಕೂಡ ಸಿಐಡಿ ಕಚೇರಿಯಲ್ಲಿ ಅವರನ್ನ ವಿಚಾರಣೆಗೆ ಒಳಪಡಿಸುವಂತಹ ಕೆಲಸವನ್ನ ಮಾಡ್ತಾ ಇರೋದು. ಖುದ್ದು ಏನು ಮಹಿಳಾ ಎಸ್ಪಿ ನೇತೃತ್ವದ ಒಂದು ತಂಡ ಈಗಾಗಲೇ ಪ್ರಜ್ವಲ್ ರೇವಣ್ಣ ಅವರನ್ನ ಈ ಒಂದು ಲೈಂಗಿಕ ದೌರ್ಜನ್ಯ ಮತ್ತೆ ಮೊಬೈಲ್ಗೆ ಸಂಬಂಧಪಟ್ಟಂತೆ ತೀವ್ರ ವಿಚಾರಣೆಯನ್ನು ಕೂಡ ಮಾಡ್ತಾ ಇರೋದು. ಈ ವೇಳೆ ಏನು ಪ್ರಜ್ವಲ್ ರೇವಣ್ಣ ಅವರು ಅಸಮರ್ಪಕ ಉತ್ತರಗಳನ್ನ ಕೊಡ್ತಾ ಇದ್ದಾರೆ ಅಂತೇಳಿ ಒಂದು ಮಾಹಿತಿ ಕೂಡ ಸಿಕ್ಕಿರೋದು. ಏನು ಪ್ರಜ್ವಲ್ ರೇವಣ್ಣ ಅವರು ಯಾವುದೇ ಪ್ರಶ್ನೆಗೆ ಕೇಳಿದ್ರೆ ಏನು ಇದೊಂದು ಪಿತೂರಿ ಮತ್ತೆ ರಾಜಕೀಯ ದುರುದ್ದೇಶದಿಂದ ಈ ರೀತಿ ಮಾಡಿದ್ದಾರೆ ಅಂತೇಳಿ ಒಂದು ಆರೋಪವನ್ನು ಮಾಡ್ತಾ ಇದ್ದಾರೆ. ಮತ್ತೆ ಇದೇ ವೇಳೆ ಏನು ಕಿಡ್ನಾಪ್ ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣ ಅವರ ತಾಯಿ ಭವಾನಿ ರೇವಣ್ಣ ಅವರು ಕೂಡ ಈಗ ಎಸ್ಐಟಿ ಅಧಿಕಾರಿಗಳು ಶೋಧವನ್ನು ಮಾಡ್ತಾ ಇದ್ದಾರೆ. ಏನು 31ನೇ ತಾರೀಕು ಅವರ ಒಂದು ನಿರೀಕ್ಷಣಾ ಜಾಮೀನು ಅರ್ಜಿ ವಜಾಗೊಂಡಿತ್ತು. ಆ ಬಳಿಕ ಎಸ್ಐಟಿ ಅಧಿಕಾರಿಗಳು ಅವರು ಎಲ್ಲಿದ್ದಾರೆ ಮತ್ತೆ ಯಾವ ಕಡೆ ಇದ್ದಾರೆ ಅನ್ನೋದ್ರ ಬಗ್ಗೆ ಪತ್ತೆ ಮಾಡುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ರು. ನಿನ್ನೆ ಅವರನ್ನ ಒಂದು ವಿಚಾರಣೆ ಮಾಡುವ ಸಲುವಾಗಿ ಇಡೀ ದಿನ ಎಸ್ಐಟಿ ಅಧಿಕಾರಿಗಳು ಅವರ ಮನೆಯಲ್ಲೇ ಒಂದು ಬೀಡ್ಬಿಟ್ಟಿದ್ರು. ಆದ್ರೆ ಭವಾನಿ ರೇವಣ್ಣ ಅವರು ಎಲ್ಲಿದ್ದಾರೆ ಅನ್ನೋದ್ರ ಬಗ್ಗೆ ಇನ್ನು ಸುಳಿವು ಕೂಡ ಪತ್ತೆ ಆಗಿಲ್ಲ. ನಂತರ ವಿಚಾರಣೆಗೂ ಕೂಡ ಅವರು ಗೈರಾಗಿರೋದ್ರಿಂದ ಅವರನ್ನ ಪತ್ತೆ ಮಾಡಿ ವಶಕ್ಕೆ ಪಡಿಬೇಕು ಅಂತೇಳಿ ಎಸ್ಐಟಿ ಅಧಿಕಾರಿಗಳು ಕೂಡ ಈಗ ಕಾರ್ಯಾಚರಣೆಯನ್ನ ನಡೆಸ್ತಾ ಇದಾರೆ. ಅದರಿಂದ ಈ ಒಂದು ಪ್ರಕರಣದಲ್ಲಿ ರೇವಣ್ಣ ಅವರ ಕುಟುಂಬಕ್ಕೆ ಇದು ಒಂದು ದೊಡ್ಡ ಸಂಕಷ್ಟವಾಗಿ ಪರಿಣಮಿಸಿರೋದು. ಒಂದ್ ಕಡೆ ಮಗ ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಪ್ರಜ್ವಲ್ ಅರೆಸ್ಟ್ ಆಗಿದ್ರೆ, ಇನ್ನೊಂದ್ ಕಡೆ ಕಿಡ್ನಾಪ್ ಪ್ರಕರಣದಲ್ಲಿ ಭವಾನಿ ರೇವಣ್ಣ ಅವರನ್ನ ಎಸ್ಐಟಿ ಅಧಿಕಾರಿಗಳು ಹುಡುಕ್ತಾ ಇದಾರೆ. ಈಗ ಬಹುಶಃ ಇವತ್ತು ಅಥವಾ ನಾಳೆ ಒಳಗಡೆ ಅವರನ್ನ ಪತ್ತೆ ಮಾಡಿ ತಮ್ಮ ವಶಕ್ಕೆ ಪಡಿಬೇಕು ಮತ್ತೆ ವಿಚಾರಣೆಯನ್ನ ಮಾಡಬೇಕು ಅಂತೇಳಿ ಈಗ ಎಸ್ಐಟಿ ಅಧಿಕಾರಿಗಳು ತೀವ್ರ ಶೋಧವನ್ನ ಮಾಡ್ತಾ ಇದಾರೆ. ಶರ್ಮಿತಾ, ಇನ್ಫಾರ್ಮೇಶನ್ಗೆ, ನಿನ್ನೆ ರಾತ್ರಿ ಸುರಿದ ಮಳೆಗೆ ಬೆಂಗಳೂರು ಜನ ತತ್ತರಿಸಿ ಹೋಗ್ಬಿಟ್ಟಿದ್ದಾರೆ. ರಾತ್ರಿ ಸುರಿದ ಮಳೆಗೆ ಕಳಪೆ ಕಾಮಗಾರಿ ಬಯಲಿಗೆ ಬಂದಿದೆ. ಕೆಲ ದಿನಗಳ ಹಿಂದಷ್ಟೇ ಗುಂಡಿ ಮುಚ್ಚಿದ್ದ ರಸ್ತೆಯಲ್ಲಿ ಇದೀಗ ಕಂಟಕ ನಿರ್ಮಾಣ ಆಗ್ಬಿಟ್ಟಿದೆ. ಎಲ್ಲಿ ಅಂದ್ರೆ ಜಯನಗರದ ಈಸ್ಟ್ ಎಂಡ್ ರಸ್ತೆಯಲ್ಲಿ ಮತ್ತೆ ಬಾಯಿ ತೆರೆದಿದೆ ಗುಂಡಿ. ನೆಪ ಮಾತ್ರಕ್ಕೆ ಬಿಬಿಎಂಪಿ ಸಿಬ್ಬಂದಿ ಬಂದು ಗುಂಡಿ ಮುಚ್ಚಿ ಹೋಗಿದ್ರ. ಹಾಗಾದ್ರೆ ಈ ರಸ್ತೆಯಲ್ಲಿ ಸ್ವಲ್ಪ ಎಚ್ಚರ ತಪ್ಪಿದ್ರು ಕೂಡ ಅಪಾಯ ಕಟ್ಟಿಟ್ಟ ಬುತ್ತಿ ಅನ್ನೋ ಪರಿಸ್ಥಿತಿ ಇದೆ. ಒಂದ್ ಕಡೆ ಬಿಬಿಎಂಪಿ ಅವರು ಹೇಳ್ತಾರೆ, ಮಳೆಗಾಲಕ್ಕೂ ಮುಂಚಿತವಾಗಿ ಬೇಕಾದಂತ ತಯಾರಿಗಳನ್ನ ನಾವು ಮಾಡ್ಕೊಂಡಿದೀವಿ, ರೋಡ್ ಎಲ್ಲ ರಿಪೇರಿ ಮಾಡಿದೀವಿ, ಎಲ್ಲ ಸರಿಯಾಗ್ಬಿಟ್ಟಿದೆ ಅಂತ ಹೇಳ್ತಾರೆ. ಮಳೆ ಒಂದ್ ಮಳೆಗೆ ನೋಡಿ, ಮಳೆಗಾಲ ಶುರುವಾಗ್ತಾ ಇದ್ದಂಗೆ ಕಳಪೆ ಕಾಮಗಾರಿ ಅನ್ನೋದು ಬಯಲಿಗೆ ಬಂದಿರೋದು. ಬೆಂಗಳೂರಲ್ಲಿ ಜಯನಗರದ ಈಸ್ಟ್ ಎಂಡ್ ರಸ್ತೆಯಲ್ಲಿ ಮತ್ತೆ ಬಾಯಿ ತೆರೆದಿದೆ ಗುಂಡಿ. ಯಾರು ಬಲಿಗೋಸ್ಕರ ಕಾಯ್ತಾ ಇದೆಯೋ ಗೊತ್ತಿಲ್ಲ. ಮಳೆ ಬಂದರೆ ನೀರು ತುಂಬಿಕೊಳ್ಳುತ್ತೆ, ಕಾಣಿಸೋದೇ ಇಲ್ಲ. ಯಾರಾದರೂ ಬೈಕ್ನಲ್ಲಿ ಬರೋರು ಬಿದ್ದು ಹೋಗ್ತಾರೆ. ಸೊ ಆವಾಗ ಹೇಳ್ತಾರೆ, ನಮಗೂ ಇದಕ್ಕೂ ಸಂಬಂಧ ಇಲ್ಲ, ನಾವು ಕೆಲಸ ಮಾಡಿದ್ವಿ ಅಂತ ಹೇಳಿ. ಈ ರಸ್ತೆಯಲ್ಲಿ ಹೋಗೋರು ಸ್ವಲ್ಪ ಎಚ್ಚರಿಕೆಯಿಂದ ಓಡಾಡಿ, ಸ್ವಲ್ಪ ಯಾಮಾರಿದ್ರು ಎಚ್ಚರ ತಪ್ಪಿದ್ರು, ಮಳೆ ಬಂದಾಗ ಎಸ್ಪೆಷಲ್ ನೀರು ತುಂಬಿಕೊಂಡಾಗ ಗೊತ್ತಾಗೋದಿಲ್ಲ. ನೀರು ಬಿದ್ದಿವಾಗ ಹಳ್ಳ ಕಾಣಲ್ಲ, ನಾವು ಹೋಗ್ತಾ ಇರ್ತೀವಿ. ಅದು ನೀರು ಹೋಗೋದು ಅವಶ್ಯಕತೆ ಮಾಡಿಕೊಟ್ರೆ ಒಳ್ಳೇದು, ತುಂಬ ಡ್ಯಾಮೇಜ್ ಆಗುತ್ತೆ. ಒಂದ್ಸತಿ ಪಲ್ಟಿನೂ ಹೊಡೆಬಿಡುತ್ತೆ, ಆ ಥರ ಆಗ್ಬಿಡುತ್ತೆ. ಇದು ಈ ಕಡೆ ಎಲ್ಲ ಆ ಕಡೆ ಎಲ್ಲ ಫುಲ್ ನೀರು ತುಂಬ ತುಂಬಾಕ್ಬಿಟ್ಟು ಓಡಿಸೋಕೆ ಆಗಲ್ಲ. ಎಲ್ಲ ಹಳ್ಳಗಳೂ ಇದೆ, ಗುಂಡಿ ಫುಲ್ ಗುಂಡಿಗಳು. ಒಂದು ಗಾಡಿ ಹೋಗಿದ್ರೂ ನಿಧಾನಕ್ಕೆ ಹೋಗ್ಬೇಕು. ಇನ್ನು ಈ ಬಗ್ಗೆ ನಮ್ಮ ಪ್ರತಿನಿಧಿ ರಂಜನ್ ಜಯನಗರದ ಈಸ್ಟ್ ಎಂಡ್ ರಸ್ತೆಯಿಂದ ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ. ನೋಡ, ಜಯನಗರದ ಈಸ್ಟ್ ಎಂಡ್ ಬಳಿ ಇರುವಂತಹ ಮೌಂಟ್ ಕಾರ್ಮೆಲ್ ಕಾಲೇಜ್ನ ಅಪೋಸಿಟ್ ನಲ್ಲಿ ಏನು ಕಳೆದ ವಾರಗಳಿಂದ ಈ ಒಂದು ರಸ್ತೆಯಲ್ಲಿ ಗುಂಡಿ ಬಿದ್ದಿರುತ್ತೆ. ಇದನ್ನ ಮಾಧ್ಯಮಗಳು ನಿರಂತರವಾಗಿ ವರದಿ ಮಾಡುತ್ತೆ. ಅದಾದ ಬಳಿಕ ಬೆಸ್ಕಾಂ ಅಧಿಕಾರಿಗಳು ಎಚ್ಚೆತ್ತು ಈ ಒಂದು ಗುಂಡಿಯನ್ನು ಮುಚ್ಚುವಂತೆ ಕೆಲಸವನ್ನ ಮಾಡ್ತಾರೆ. ಆಗ ಮುಚ್ಚಿದಂತ ಗುಂಡಿ ಈಗ ಮತ್ತೆ ಬಾಯಿ ತೆರೆದು ಓಪನ್ ಆಗಿದೆ. ಅದೇ ಸ್ಪಾಟ್ ಅಲ್ಲಿ ದೃಶ್ಯ ಸಮೇತ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ, ನೋಡಿಸಿ ನೋಡ್ತಿರ್ಬೋದು. ಇದು ನಿನ್ನೆ ಸಂಜೆ 5 ಗಂಟೆಗೆ ಇಲ್ಲಿ ಗುಂಡಿ ಬಿದ್ದಿರುವಂತದ್ದು. ಏನು ಕಳೆದ ವಾರಗಳ ಹಿಂದೆ ಏನು ಸಿಎಂ ರೌಂಡ್ಸ್ ಹಾಕುವಂತಹ ದಿನವೇ ಇಲ್ಲಿ ರಸ್ತೆಯಲ್ಲಿ ಗುಂಡಿ ಬಿದ್ದಿರುತ್ತೆ. ಅದಾದ ಬಳಿಕ ಮಾಧ್ಯಮಗಳು ನ್ಯೂಸ್ ಏಜೆನ್ ಕೂಡ ನಿರಂತರವಾದಂತಹ ವರದಿಯನ್ನು ಮಾಡುತ್ತೆ. ವರದಿಯಿಂದ ಹೆಚ್ಚಿನಂತಹ ಅಧಿಕಾರಿಗಳು ಇಲ್ಲಿ ಬಂದು ಗುಂಡಿಯನ್ನು ಮುಚ್ಚುವಂತ ಕೆಲಸವನ್ನ ಮಾಡ್ತಾರೆ. ಯಾಕೆ ಈ ಒಂದು ಗುಂಡಿಯನ್ನು ತೊಡಲಾಗಿದೆ ಅಂತ ಹೇಳಿದ್ರೆ, ಬೆಸ್ಕಾಂ ಕಡೆಯಿಂದ ಕಾಮಗಾರಿಯನ್ನು ನಡೆಸಲಾಗ್ತಿದೆ, ಕಾಮಗಾರಿಗೋಸ್ಕರ ಬೆಸ್ಕಾಂ ಗುಂಡಿಯನ್ನು ಅಗ್ದಿದೆ. ಆದ್ರೆ ಪಾಲಿಕೆ ಪರ್ಮಿಷನ್ ಪಡೆದಿಲ್ಲ ಅಂತೇಳಿ ಪಾಲಿಕೆ ಹೇಳ್ತಿದೆ. ಸೊ ಬೆಸ್ಕಾಂ ಆಗದಿರುವಂತ ಕಾರಣದಿಂದಾಗಿ ಬೆಸ್ಕಾಂ ಮುಚ್ಚಬೇಕಾಗುತ್ತೆ. ಬೆಸ್ಕಾಂ ಪಾಲಿಕೆ ಇಂಟಿಮೇಶನ್ ತಗೊಂಡು ಇಲ್ಲಿ ಬಂದು ಗುಂಡಿಯನ್ನು ಮುಚ್ಚಿದೆ. ಗುಂಡಿಯನ್ನು ಮುಚ್ಚಿದರೆ ಜಲ್ಲಿಕಲ್ಲನ್ನು ಹಾಕಿ ನಾಮಕಾವಸ್ಥೆಗೆ ಗುಂಡಿಯನ್ನು ಮುಚ್ಚಿರುವಂತದ್ದು. ಸೊ ಗುಂಡಿ ಕಂಪ್ಲೀಟ್ ಆಗಿ ಡೀಪ್ ಇದೆ, ಮೇಲ್ಗಡೆ ಜಲ್ಲಿ ಆಗ್ತಿರೋದ್ರಿಂದಾಗಿ ಕಾಣಿಸ್ತಿಲ್ಲ. ಸುಮಾರು 5-6 ಅಡಿ ಡೀಪ್ ಕೂಡ ಇರಬಹುದು ಅನ್ನುವಂತಹ ಮಾಹಿತಿಯನ್ನು ಇಲ್ಲಿ ಸ್ಥಳೀಯರು ಕೊಡ್ತಿದ್ದಾರೆ. ಜೊತೆಗೆ ಇಲ್ಲಿ ಕೇಬಲ್ ಅಂದ್ರೆ ಬೆಸ್ಕಾಂನ ಕೇಬಲ್ಗಳ ಕಾಮಗಾರಿ ಆಗಿರೋ ಕಾರಣದಿಂದಾಗಿ ಈ ಒಂದು ಗುಂಡಿಯಲ್ಲಿ ನೀರು ತುಂಬಿಕೊಂಡ್ರೆ ಮಳೆ ಬಂದ ಸಂದರ್ಭದಲ್ಲಿ ಅವ್ಯವಸ್ಥೆ ಉಂಟಾಗುತ್ತೆ ಅನ್ನೋದು ಕೂಡ ಇಲ್ಲಿ ಗಮನಿಸಬೇಕಾದಂತಹ ವಿಚಾರ. ಈ ಭಾಗದಲ್ಲಿ ನೋಡ್ತಿರ್ಬೋದು, ಆ ಒಂದು ಗುಂಡಿಯ ಸಮೀಪನೆ ಒಂದು ಚೇಂಬರ್ ಇದೆ, ಬಿಡಬ್ಲ್ಯೂಸಿಬಿಯ
ಯುಜಿಡಿ ಚೇಂಬರ್ ಇರುವಂತದ್ದು, ಈ ಒಂದು ಯುಜಿಡಿ ಚೇಂಬರ್ ಕೂಡ ಆತಂಕ ಇರುವಂತದ್ದು. ಈ ಒಂದು ಯುಜಿಡಿ ಚೇಂಬರ್ ಕೂಡ ನೀರು ಓವರ್ಫ್ಲೋ ಆಗಿ ಇಲ್ಲಿರುವಂತಹ ರಸ್ತೆ ಕಂಪ್ಲೀಟ್ ಆಗಿ ಸಾಗರ ಆಗುತ್ತೆ ಅನ್ನುವಂತಹ ಆರೋಪವನ್ನ ಇಲ್ಲಿಯ ಸ್ಥಳೀಯರು ಮಾಡ್ತಿರುವಂತದ್ದು. ಈಗಾಗಲೇ ಏನು ನಗರದ ಎಲ್ಲಾ ಕಡೆ ಕೂಡ ಗುಂಡಿ ಗಂಡಾಂತರ ಎದುರು ಆಗಿರುವಂತದ್ದು. ಇದು ಇರುವಂತದ್ದು ಎಕ್ಸಾಕ್ಟ್ ಆಗಿ ಲೊಕೇಶನ್ ಅಂತ ಹೇಳಿದ್ರೆ ಜಯನಗರದ ಈಸ್ಟ್ ಎಂಡ್ ಮೌಂಟ್ ಕಾರ್ಮೆಲ್ ಏನು ಹಿರಿಯ ಪ್ರಾಥಮಿಕ ಶಾಲೆ ಇದೆ, ಆ ಒಂದು ಪ್ರಾಥಮಿಕ ಶಾಲೆಯ ಮುಂಭಾಗದಲ್ಲಿ ಇರುವಂತಹ ರಸ್ತೆಯಲ್ಲಿ ಈ ರೀತಿಯಾಗಿ ಗುಂಡಿ ಬಿದ್ದಿದೆ. ಸದ್ಯಕ್ಕೆ ಒಂದು ಬ್ಯಾರಿಗೇಡ್ ಅನ್ನ ಹಾಕಿ ಇಟ್ಟಿದ್ದಾರೆ. ಆದ್ರೆ ಇದು ರಾತ್ರಿ ಹೊತ್ತು ಸಂಚಾರ ಮಾಡುವಂತಹ ಪ್ರಯಾಣಿಕರಿಗೆ ಕುತ್ತು ತರುವಂತಹ ಸಾಧ್ಯತೆ ಇರುವಂತದ್ದು. ಜೊತೆಗೆ ಮಳೆ ಬಂದ ಸಂದರ್ಭದಲ್ಲಿ ಗುಂಡಿ ಗೊತ್ತಾಗೋದಿಲ್ಲ, ಏನು ಬೆಸ್ಕಾಂ ಅಧಿಕಾರಿಗಳು ಗುಂಡಿ ಮುಚ್ಚುವಂತಹ ಕೆಲಸವನ್ನ ಮಾಡಿದ್ರು. ಇದು ಕಳಪೆಯ ಕೆಲಸ ಆಗಿದೆ, ಸಮರ್ಪಕವಾಗಿ ಗುಂಡಿಯನ್ನು ಮುಚ್ಚಿಲ್ಲ ಅನ್ನೋದು ಈ ಮೂಲಕ ಸ್ಪಷ್ಟವಾಗ್ತಾ ಹೋಗುತ್ತೆ. ಆದ್ರೆ ಅಧಿಕಾರಿಗಳು ಇನ್ಯಾಕೆ ನಿರ್ಲಕ್ಷ್ಯ ವಹಿಸಿದ್ದಾರೆ ಅನ್ನೋದು ಕೂಡ ಕೇಳಲೇಬೇಕಾಗಿದೆ. ಕ್ಯಾಮರಾ ಪರ್ಸನ್ ರಾಹುಲ್ ಜೊತೆ ರಂಜನ್ ಶಿಲಾಲ್, ನ್ಯೂಸ್ 18, ಬೆಂಗಳೂರು.